ನಾಳೆ ಅಖಂಡ ಕರ್ನಾಟಕ ಬಂದಾಗುತ್ತೆ, ಮೈಸೂರಾಯಿತು, ಈಗ ತುಮಕೂರು ಭಾಗದಲ್ಲೂ ಕೂಡ ಬಹುತೇಕ ಬೆಂಬಲ ವ್ಯಕ್ತವಾಗಿದೆ. ಕನ್ನಡ ಪರ ಸಂಘಟನೆಗಳು ಸಂಪೂರ್ಣ ಬೆಂಬಲವನ್ನು ಸೂಚಿಸಿದ್ದಾರೆ. ತುಮಕೂರಿನಲ್ಲಿ ಕನ್ನಡ ಪರ ಸಂಘಟನೆ, ರೈತ ಸಂಘಟನೆ, ಡಿಎಸ್ಎಸ್ ಸಂಘಗಳು ಕರ್ನಾಟಕ ಬಂದ್ಗೆ ಬೆಂಬಲವನ್ನು ಸೂಚಿಸಿದ್ದಾವೆ. ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಸ್ವಯಂ ಪ್ರೇರಿತವಾಗಿ ಬಂದ್ಗೆ ಕರೆ ಕೊಡಲಾಗಿದೆ. ಕನ್ನಡ ಪರ ಸಂಘಟನೆ ಒಕ್ಕೂಟದ ಗೌರವಾಧ್ಯಕ್ಷ ಧನಿಯಾ ಕುಮಾರ್ ಈ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ತಮಿಳುನಾಡಿಗೆ ಕೇವಲ ಕಾವೇರಿ ನೀರಿನ ಜೊತೆಗೆ ಹೇಮಾವತಿ ನೀರು ಕೂಡ ಹರಿತಾ ಇದೆ. ಎಲ್ಲಿ ಕಾವೇರಿ ಬರಿದಾಗ್ತಾಳೋ ಆ ಸಂದರ್ಭದಲ್ಲಿ ಅದೆಂಗೆ ಕನೆಕ್ಟ್ ಮಾಡ್ತಾರೋ ಹೇಮಾವತಿಯನ್ನು ಹರಿಸ್ಬಿಡ್ತಾರೆ. ಹಾಗಾಗಿ ಹೇಮಾವತಿಯ ಒಡಲು ಕೂಡ ಹಂತ ಹಂತವಾಗಿ ಬರಿದಾಗ್ತಾ ಇದೆ. ಹೇಮಾವತಿ ನೀರನ್ನು ಕಬಿನಿಗೆ ಹರಿಸಿ KRS ಮೂಲಕ ತಮಿಳುನಾಡಿಗೆ ಹರಿಸಲಾಗ್ತಾ ಇದೆ. ಹೇಗೆ ಅಂತ ನೋಡಿದ್ರ ಇದೇ ರೀತಿಯ ಪ್ಲಾನ್ಗಳನ್ನು ಸರ್ಕಾರ ಮಾಡ್ಕೊಳ್ಳೋದು. ಒಂದು ಕಡೆ ಕಣ್ಣೊರೆಸೋ ತಂತ್ರ ಮಾಡ್ತಾ ಇದ್ರೆ ಇನ್ನೊಂದು ಕಡೆ ಕಣ್ಣನ್ನೇ ಕಿತ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಕಾವೇರಿಯನ್ನು ಆಶ್ರಯಿಸಿರುವಂಥ ಜನಸಾಮಾನ್ಯರು ಕಾವೇರಿ ನೀರಿಗಾಗಿ ಹೋರಾಡ್ತಾ ಇದ್ರೆ ಹೇಮಾವತಿ ನೀರು ಕುಡ್ಕೊಂಡು ಒಂದಷ್ಟು ಜನ ಬದುಕನ್ನು ನಡೆಸ್ತಾ ಇದ್ರು. ನೀರನ್ನು ಕಬಿನಿ ಮೂಲಕ KRS ಹರಿಸುವಂಥ ಪ್ರಯತ್ನದಲ್ಲಿ ತುಮಕೂರು ಇರ್ಬೋದು, ಹಾಸನ ಇರ್ಬೋದು, ಹೇಮಾವತಿಯನ್ನು ಆಶ್ರಯಿಸಿರುವಂತಹ ನದಿ ಪಾತ್ರದ ಜನರು ಕಂಗಾಲಾಗಿ ಹೋಗ್ತಾರೆ. ನೋಡಿ, ಹೇಮಾವತಿ ನೀರನ್ನು ಕಬಿನಿಗೆ ಹರಿಸಿ KRS ಮೂಲಕ ತಮಿಳುನಾಡಿಗೆ ಹರಿಸಲಾಗುತ್ತೆ. ಸುಮಾರು 2000 ಕ್ಯೂಸೆಕ್ಸ್ ನೀರು, 2700 ಕ್ಯೂಸೆಕ್ಸ್ ನೀರನ್ನ ಈಗಾಗಲೇ ಹರಿಸಲಾಗ್ತಿದೆ ಅನ್ನುವಂಥ ಒಂದಷ್ಟು ರಿಪೋರ್ಟ್ ಕೂಡ ಇದೆ. ಇದು ತುಮಕೂರು ಜಿಲ್ಲೆ ಮೇಲೂ ಕೂಡ ಖಂಡಿತವಾಗ್ಲೂ ಪರಿಣಾಮ ಬೀರುತ್ತೆ. ಹಾಗಾಗಿ ಅಲ್ಲಿರುವಂತಹ ಸಂಘಟನೆಗಳು ಕರ್ನಾಟಕ ಬಂದ್ಗೆ ಸಾಥ್ ಕೊಟ್ಟಿದ್ದಾವೆ. ಕರ್ನಾಟಕ ಬಂದ್ ಆಗುತ್ತೆ, ಹಾಗಾಗಿ ತುಮಕೂರು VV ಪರೀಕ್ಷೆಗಳನ್ನು ಮುಂದೂಡಲಾಗಿದೆ. ನೋಡಿ, ಈಗಾಗಲೇ ಹೇಳದಂತೆ ಶಾಲಾ ಕಾಲೇಜುಗಳು, ಆ ಒಕ್ಕೂಟಗಳು ಶಾಲಾ ಕಾಲೇಜುಗಳಿಗೆ ಮಕ್ಕಳನ್ನು ಬಿಡುವಂತಹ ವಾಹನಗಳ ಸಂಘಟನೆಗಳು ಈ ಸಂದರ್ಭದಲ್ಲಿ ಸಾಥ್ ನೀಡಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ VV ಪರೀಕ್ಷೆಗಳ ಮುಂದೂಡಿಕೆಯಾಗಿದೆ. ಅಕ್ಟೋಬರ್ 12ಕ್ಕೆ ಪರೀಕ್ಷೆಯನ್ನು VV ಮುಂದೂಡಿದೆ. ಅಖಂಡ ಕರ್ನಾಟಕ ಬಂದು ಕರೆ ಕೊಟ್ಟಿದ್ದಾರೆ. ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಒಕ್ಕೂಟ ಇರ್ಬೋದು, ಕನ್ನಡ ಸೇನೆ ಇರ್ಬೋದು, ಹಲವಾರು ಸಂಘ ಸಂಸ್ಥೆಗಳು ಕೂಡ ಇದಕ್ಕೆ ಕೈಜೋಡಿಸ್ತಾ ಇದೆ. ತುಮಕೂರಿನಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಸಂಪೂರ್ಣವಾಗಿ ಶಾಂತಿಯುತವಾಗಿ ನಾವು ಬಂದನ್ನು ಮಾಡ್ತಾ ಇದ್ದೀವಿ. ಟೌನ್ ಹಾಲ್ ಸರ್ಕಲ್ನಿಂದ ಹಿಡಿದು DC ಕಚೇರಿವರೆಗೂ ಮನವಿ ಕೊಡೋದಕ್ಕೆ ಮೆಣಿಗೆ ಮುಖಾಂತರ ಹೋಗ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ಎಲ್ಲ ಸಾಹಿತಿಗಳು ಇರ್ಬೋದು, ನಮ್ಮ ಮಠದ ಶ್ರೀಗಳು ಇರ್ಬೋದು, ಮತ್ತು ಎಲ್ಲ ನಮ್ಮ ಲಾಯರ್ ಅಸೋಸಿಯೇಷನ್ ಇರ್ಬೋದು, ಡಾಕ್ಟರ್ ಅಸೋಸಿಯೇಷನ್ ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ನಾವು ಮನವಿ ಮಾಡ್ಕೊತಿದ್ದೀವಿ. ಈ ಒಂದು ಬಂದಲ್ಲಿ ಬಂದು ಮೆರವಣಿಗೆಯಲ್ಲಿ ಭಾಗವಹಿಸಬೇಕು, ಇದು ಶಾಂತ ರೀತಿಯಿಂದ ಆಗಬೇಕು. ಇದ್ರ ಜೊತೆಯಲ್ಲಿ ಬರೀ ನಾವು ಕಾವೇರಿ ನೀರು ಒಂದೇ ಹೋಗ್ತಾ ಇದ್ದೆ ತಮಿಳ್ನಾಡಿಗೆ ಅನ್ನೋದು ತಪ್ಪಿದ್ದು. ಇದ್ರ ಜೊತೆಯಲ್ಲಿ ಹೇಮಾವತಿ ನೀರು ಕೂಡ ಕಾವೇರಿ ನೀರು ಕಬಿನಿಗೆ ಹರಿಸ್ಕೊಂಡು ಅಲ್ಲಿಂದ ಅವರು ತಮಿಳ್ನಾಡಿಗೆ ನೀರನ್ನು ಹರಿಸ್ತಾ ಇದ್ದಾರೆ. ಅದರಿಂದ ಎಲ್ಲ ಒಂದು ಕಡೆ ತುಮಕೂರಿನಲ್ಲೂ ಕೂಡ ನೀರಿಗೆ ಆಕಾರ ಆಗೋಂಥ ವಾತಾವರಣ ಎಲ್ಲ ಕಾಣಿಸ್ತಾ ಇದೆ. ಯಾಕೆಂದರೆ ಈಗ ಇರೋ ನೀರು ಈ ಒಂದು ಬೇಸಿಗೆನಲ್ಲಿ ಮುಗಿದೋಗ್ತಿದೆ. ಆಗಲೇ ಒಂದು ವಾರಕ್ಕೊಂದ್ಸರಿ ಕುಡಿಯೋ ನೀರನ್ನು ತುಮಕೂರು ನಗರದಲ್ಲಿ ಬಿಡ್ತಾ ಇದ್ದಾರೆ. ಹಿಂಗೆ ಆದರೆ ತಿಂಗಳಿಗೊಂದ್ಸರಿ ಬಿಡಬೇಕಾಗ್ತಿದೆ. ಅದರಿಂದ ತುಮಕೂರಿನ ಜನತೆ ಎಲ್ಲರೂ ಕೂಡ ಎಚ್ಚೆತ್ಕೊಂಡು ಎಲ್ಲರಿಗೂ ಕೂಡ ಇದು ನಮ್ಮ ನೀರು ನಮ್ಮ ಹಕ್ಕು ಅನ್ನೋ ಒಂದು ಇದರಿಂದ ಹೇಮಾವತಿನೂ ಉಳಿಬೇಕು, ಕಾವೇರಿನೂ ಉಳಿಬೇಕು ಅನ್ನೋದಿದ್ದರೆ ನೀವು ಅವತ್ತಿನ ದಿವಸ ಒಂದು ದಿವಸ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ನಾವು ಮನವಿ ಮಾಡ್ಕೊತ ಇದ್ದೀವಿ. ಶಾಂತ ರೀತಿಯಿಂದ ಯಾರಿಗೂ ಕೂಡ ಫಲವಂತವಾಗಿ ಬಾಕ್ಲಾಕ್ಸೋದಿರ್ಬೋದು, ವಾಹನ ತಡೆದಿರ್ಬೋದು, ಯಾವುದೇ ಕಾರಣಕ್ಕೂ ಮಾಡಲ್ಲ. ಅದರಿಂದ ತಾವೆಲ್ಲ ಕೂಡ ಮನಸ್ಸಿಂದ ಬಂದು ಆ ಬಂದ್ಗೆ ಯಶಸ್ವಿ ಮಾಡಬೇಕು ಅಂತೇಳಿ ಈಗಾಗಲೇ ಒಕ್ಕೂಟದಿಂದ ಎಲ್ಲರೂ ಮಧ್ಯಾಹ್ನ 5 ಮಿನಲ್ಲಿ ಸೇರ್ಕೊಬೇಕು ಅಂತೇಳಿ ಒಂದು ತೀರ್ಮಾನ ಆಗ್ತಾ ಇದೆ. ಅದರಂತೆ ಎಲ್ಲ ಕೂಡ ಒಕ್ಕೂಟದವ್ರು ಬರ್ತಾ ಇದ್ದಾರೆ. ಅಲ್ಲಿ ಆ ರೂಪುರೇಷೆಗಳನ್ನೆಲ್ಲ ಯಾವ್ಯಾವ ಥರ ಮಾಡಬೇಕು ಅವತ್ತು ಅಂತೇಳಿ ಆ ಸಭೆಯಲ್ಲಿ ತೀರ್ಮಾನ ಆಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಮತ್ತೊಮ್ಮೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮುಂದೆ ಮಾಡ್ಕೊಂತೀನಿ. ನೋಡಿ, ಕರ್ನಾಟಕ ಬಂದಾಗುತ್ತೆ, ಕರ್ನಾಟಕ ಬಂದ್ಗೆ ಹಲವಾರು ಭಾಗದಲ್ಲಿ ಬೆಂಬಲ ವ್ಯಕ್ತವಾಗಿದೆ. ತುಮಕೂರು ವಿಷಯಕ್ಕೆ ಬರೋದಾದರೆ ತುಮಕೂರಿನಲ್ಲೂ ಕೂಡ ಬೆಂಬಲ ಅನ್ನೋದು ವ್ಯಕ್ತವಾಗಿದೆ. ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು, DSS ಸಂಘಗಳು ಕರ್ನಾಟಕ ಬಂದ್ಗೆ ಸಂಪೂರ್ಣ ಬೆಂಬಲ ಸೂಚಿಸಿದ್ದಾವೆ. ತುಮಕೂರು VV ಪರೀಕ್ಷೆಗಳನ್ನು ಈ ಸಂದರ್ಭದಲ್ಲಿ ಮುಂದೂಡಲಾಗಿದೆ. ಅಕ್ಟೋಬರ್ 12ಕ್ಕೆ ಪರೀಕ್ಷೆಗಳನ್ನು ಮುಂದೂಡಿ VV ಸುತ್ತೋಲೆಯನ್ನು ಹೊರಡಿಸಿದೆ. ಸೆಪ್ಟೆಂಬರ್ 29ರಂದು ನಿಗದಿಯಾಗಿದ್ದ ಸ್ನಾತಕೋತ್ತರ ಪರೀಕ್ಷೆಗಳನ್ನು ಮುಂದೂಡಲಾಗಿದೆ. ಪದವಿಯ ದ್ವಿತೀಯ 4ನೇ ಸೆಮಿಸ್ಟರ್ನ ಪರೀಕ್ಷೆಗಳನ್ನು ಕೂಡ ಮುಂದೂಡಲಾಗಿದೆ. ಸ್ನಾತಕೋತ್ತರ ಪದವಿ ಪರೀಕ್ಷೆಗಳನ್ನು ಅಕ್ಟೋಬರ್ 18ರಂದು ನಡೆಸಲಾಗುತ್ತೆ ಎನ್ನುವಂಥ VV ಮಾಹಿತಿ ಕೂಡ ಲಭ್ಯವಾಗಿದೆ. ನವೀನ ಮತ್ತು ಪೂರಕ ಪರೀಕ್ಷೆಗಳನ್ನು ಈ ಸಂದರ್ಭದಲ್ಲಿ ನಿಗದಿ ಮಾಡಲಾಗುತ್ತೆ. ತುಮಕೂರು VVಯ ಮೌಲ್ಯಮಾಪನ ಕುಲಸಚಿವರು ಇದನ್ನು ಸ್ಪಷ್ಟಪಡಿಸಿದ್ದಾರೆ.
ನೋಡಿ, ಕಾವೇರಿ ಇಷ್ಟು ದಿವಸಗಳ ಕಾಲ ಅವಶ್ಯಕತೆ ಈಗ ಅನಿವಾರ್ಯತೆ ಅಂದಾಗ ಪ್ರತಿಯೊಬ್ಬರು ಹೇಗೆ ಬೆಂಬಲ ಸೂಚಿಸ್ತಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ. ತಮಿಳುನಾಡಿನಲ್ಲಿ ನೀರಿಗಾಗಿ ಸುಪ್ರೀಂ ಮೊರೆ ಹೋಗ್ತಾರೆ ಅಂದ ಸಂದರ್ಭದಲ್ಲಿ ಬೇರೆ ಮಾರ್ಗವೇ ಇಲ್ಲದೆ ನೀರನ್ನು ಹರಿಸುವಂತಹ ಅನಿವಾರ್ಯ ಸ್ಥಿತಿ. ಇನ್ನು ಅಕ್ಟೋಬರ್ 15ರವರೆಗೂ 3000 ಕ್ಯೂಸಿಕ್ಸ್ ನೀರು ಅಂತ ಹೇಳಿದ್ರೆ ಇದು ಕಷ್ಟ ಸಾಧ್ಯ. ಹಾಗಾಗಿ ಹೋರಾಟ ಹೆಚ್ಚಾಗಿದೆ. ಪ್ರತಿ ಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.